ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕು ಎನ್ನುವ ಸಂಕಲ್ಪದೊಂದಿಗೆ ಹಿಂದೂ ಜಾಗರಣ ವೇದಿಕೆ ವತಿಯಿಂದ 108 ಸತ್ಯನಾರಾಯಣ ಕಥಾ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಈ ಪೂಜೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ದರು. ಕಳೆದ 25 ವರ್ಷಗಳಿಂದ ಸತ್ಯನಾರಾಯಣ ಪೂಜೆಯನ್ನ ಜಾಗರಣಾ ವೇದಿಕೆ ನಡೆಸಿಕೊಂಡು ಬಂದಿದ್ದು ರಾಮ ಮಂದಿರ ನಿರ್ಮಾಣವಾಗಲಿ ಎಂಬ ಬೇಡಿಕೆಯೊಂದಿಗೆ ಈ ಪೂಜೆಯನ್ನ ನೆರವೇರಿಸುತ್ತಿದ್ದು ಈ ಬಾರಿ 26 ದಂಪತಿಗಳು ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಿದ್ದರು. ಸತ್ಯನಾರಾಯಣ ಪೂಜೆಯೊಂದಿಗೆ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ವಿಶ್ವ ಹಿಂದೂ ಪರಿಷತ್ ಸಂಚಾಲಕ ಗಂಗಾಧರ್ ಹೆಗಡೆ ಮಾತನಾಡಿ, ಇಂದು ನಾವು ಜಾತಿ ಮತ ಭೇದವನ್ನ ಬಿಟ್ಟು ಒಂದಾಗಿ ಬಾಳಬೇಕಾಗಿದೆ. ನಮ್ಮ ದೇಶ ಹಿಂದೂ ರಾಷ್ಟ್ರ ಆಗಬೇಕು ಹಾಗೂ ಹಿಂದೂಗಳು ಗೌರವಯುತವಾಗಿ ನಡೆಯಬೇಕು ಎನ್ನುವುದು ಆಸೆಯಾಗಿದೆ ಎಂದರು. ರಾಮ ಜನ್ಮಭೂಮಿಯಲ್ಲಿ ತಥಾಕಥಿತ ಬಾಬರಿ ಮಸೀದಿಯನ್ನು ಧ್ವಂಸ ಮಾಡಿದಂತಹ ದಿವಸವೂ ಹೌದು. ಅದನ್ನು ನೆನಪಿಸಿಕೊಳ್ಳುವುದರ ಜೊತೆಯಲ್ಲಿ ಇಂದಿನ ತರುಣ ತರುಣಿಯರಿಗೆ ರಾಮ ಜನ್ಮಭೂಮಿ ಹೋರಾಟವನ್ನು ನೆನಪಿಸುವುದರ ಜೊತೆಯಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಮತ್ತೊಮ್ಮೆ ಒಟ್ಟಿಗೆ ಸೇರಿ ಇದನ್ನು ಸ್ಮರಣೆ ಮಾಡಿಕೊಳ್ಳುವಂಥ ಕಾರಣಕ್ಕಾಗಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಕೂಡ ಇವತ್ತು 108 ದಂಪತಿಗಳು ಸೇರಿ ಮಾಡ್ತಾ ಇದ್ದಾರೆ. ಆ ಹಿಂದೂ ಜಾಗರಣೆ ವೇದಿಕೆ ಇದನ್ನು ವ್ಯವಸ್ಥೆ ಮಾಡಿದೆ. ಆ ಮೂಲಕ ಇಡೀ ಹಿಂದೂ ಸಮಾಜವನ್ನು ಜಾಗೃತಗೊಳಿಸುವಂಥದ್ದು ಚಾಲನೆಯಲ್ಲಿಡುವಂಥದ್ದು ಈ ಒಂದು ಉದ್ದೇಶ. ಅದಕ್ಕಾಗಿ ಯಾವುದೇ ಒಂದು ಸಮಾಜ ಅಲ್ಲ, ಎಲ್ಲ ಹಿಂದೂ ಸಮಾಜದ ಎಲ್ಲ ಭಾಗಗಳಿಂದ ಇಲ್ಲಿ ಪ್ರತಿನಿಧಿಗಳು ಭಾಗವಹಿಸಿದ್ದಾರೆ ಮತ್ತು ಎಲ್ಲರೂ ಶ್ರದ್ಧೆಯಿಂದ ಇದನ್ನು ಮಾಡಿ ಸಂಕಲ್ಪವನ್ನು ಮಾಡಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಮಂದಿರ ನಿರ್ಮಾಣ ಆಗಬೇಕು ಅಂತ. ಪೂಜೆಯಲ್ಲಿ 1000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರಿಗೆ ವ್ರತದ ಪ್ರಸಾದವನ್ನು ಅನ್ನ ಸಂತರ್ಪಣೆಯ ಮೂಲಕ ನೀಡಲಾಯಿತು. ವಿಸ್ಮಯ ನ್ಯೂಸ್, ಶಿರಸಿ.